ಸಕ್ಕರೆ ನಾಡು ಮಂಡ್ಯದಲ್ಲಿ ದೇವರ ಕೊಂಡಕ್ಕೆ ಬಿದ್ದು ಮತ್ತೊಂದು ಅವಘಡ ಸಂಭವಿಸಿದೆ. ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದಲ್ಲಿ ಇವತ್ತು ಮುಂಜಾನೆ ಈ ಘಟನೆ ನಡೆದಿದೆ. ಗ್ರಾಮದ ಶ್ರೀಕಾಲ ಭೈರೇಶ್ವರನ ಕೊಂಡೋತ್ಸವದಲ್ಲಿ ದುರ್ಘಟನೆ ಸಂಭವಿಸಿದೆ. ಕೊಂಡ ಹಾಯುವ ಸಂದರ್ಭದಲ್ಲಿ ಕೊಂಡಕ್ಕೆ ಬಿದ್ದು ಗುಡ್ಡಪ್ಪ ದೇವರ ಹೊತ್ತಿದ್ದ ಗುಡ್ಡಪ್ಪ ಕುಮಾರ ಕೊಂಡಕ್ಕೆ ಬಿದ್ದು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಾರೆ. ಇನ್ನು ಕಳೆದ ಫೆಬ್ರವರಿ 18ನೇ ತಾರೀಕು ನಾಗಮಂಗಲದ ಸೋಮಾಳಮ್ಮ ಗ್ರಾಮದೇವತೆಯ ಕೊಂಡೋತ್ಸವದಲ್ಲೂ ಇಂಥದ್ದೇ ಅವಘಡ ಸಂಭವಿಸಿತ್ತು. ಗುಡ್ಡಪ್ಪ ಮಂಜುನಾಥ್ ಅಲಿಯಾಸ್ ಕೃಷ್ಣ ದೇವರ ಕರಗ ಹೊತ್ತುಕೊಂಡು ಕೊಂಡವನ್ನು ಹಾಯುವ ಸಂದರ್ಭದಲ್ಲಿ ಕೊಂಡದಲ್ಲಿ ಬಿದ್ದಿದ್ದ. ಕಾಲು ಮತ್ತು ದೇಹದ ಕೆಲವೆಡೆ ಸಣ್ಣ ಪುಟ್ಟ ಸುಟ್ಟ ಗಾಯವಾಗಿತ್ತು. ಗಾಯಗೊಂಡಿದ್ದ ಮಂಜುನಾಥನಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ದೇವರ ಕೊಂಡ ಹಾವನ್ನು ಹಾಯುವ ಸಂದರ್ಭದಲ್ಲಿ ಕೊಂಡಕ್ಕೆ ಬಿದ್ದು ಸುಟ್ಟ ಗಾಯಗಳಿಂದ ಬೆಳೆತಿರುವ ಘಟನೆ ನಡೆದಿದೆ. ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದಲ್ಲಿ ಒಂದು ಅವಘಡ ಸಂಭವಿಸಿದೆ. ಗ್ರಾಮದ ಶ್ರೀಕಾಲ ಭೈರೇಶ್ವರನ ಕೊಂಡೋತ್ಸವ ಸಂದರ್ಭದಲ್ಲಿ ಕೊಂಡಕ್ಕೆ ಬಿದ್ದು ಗುಡ್ಡಪ್ಪ ಗಾಯಗೊಂಡಿದ್ದಾರೆ. ಗುಡ್ಡಪ್ಪ ಕುಮಾರ ದೇವರ ಒಂದು ಮೂರ್ತಿಯನ್ನು ಕೂಡ ಹೊತ್ತು ಈ ಒಂದು ಕೊಂಡವನ್ನು ದಾಟುವ ಸಂದರ್ಭದಲ್ಲಿ ಆಯತಪ್ಪಿ ಬಿದ್ದಿದ್ದಾರೆ. ಇನ್ನು ಕಳೆದ ಫೆಬ್ರವರಿ 18ನೇ ತಾರೀಕು ಕೂಡ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ನಾಗಮಂಗಲದ ಸೋಮನಮ್ಮ ಗ್ರಾಮದೇವತೆಯ ಕೊಂಡೋತ್ಸವದಲ್ಲಿ ಅವಘಡ ಸಂಭವಿಸಿತ್ತು. ಎರಡು ಸಂದರ್ಭದ ದೃಶ್ಯವನ್ನು ನಾವು ಗಮನಿಸಬಹುದಾಗಿದೆ. ಕಳೆದ ತಿಂಗಳು ನಡೆದ ಒಂದು ಘಟನೆ ಹಾಗೆ ಇವತ್ತು ಬೆಳಗಿನ ಜಾವ ನಡೆದ ಒಂದು ಅವಘಡದ ದೃಶ್ಯವನ್ನು ಗಮನಿಸಬಹುದಾಗಿದೆ. ನಾಗಮಂಗಲದ ಸೋಮಾಳಮ್ಮ ದೇಗುಲದಲ್ಲೂ ಕೂಡ ಕೊಂಡೋತ್ಸವದ ಸಂದರ್ಭದಲ್ಲಿ ಇದೇ ರೀತಿಯಾಗಿತ್ತು. ಇನ್ನು ಇವತ್ತು ಬೆಳಗಿನ ಜಾವ ಕೂಡ ಕಾಲಭೈರೇಶ್ವರನ ಕೊಂಡೋತ್ಸವ ಸಂದರ್ಭದಲ್ಲೂ ಕೂಡ ಇಂಥದ್ದೇ ಅವಘಡ ಸಂಭವಿಸಿದೆ.